ಅಪ್ಪ ನೀ ಶಿವಪ್ಪ, ನನ್ನ ಪುನರ್ಜನ್ಮ, ನನ್ನ ಬದುಕಿನ ದೀಪ ನೀ ಅಪ್ಪ ಶಿವಪ್ಪ. ಕರುಣೆಯ ರೂಪದಲ್ಲಿ ನೀ ಶಿವಪ್ಪ, ಕತ್ತಲೆಯೊಳಗೆ ನಾನು ಕಳೆದು ಹೋಗಿದ್ದೆ, ನನ್ನೆಯೊಳಗೆ ನಾನು ಮರೆತು ಬಿಟ್ಟಿದ್ದೆ, ನನ್ನೆಯೊಳಗೆ ನಾನು ಮರೆತು ಬಿಟ್ಟಿದ್ದೆ, ನನ್ನನ್ನೇ ನಾನು ಮರೆತು ಬಿಟ್ಟಿದ್ದೆ. ನಂಬಿಕೆ ಪ್ರೀತಿ ಎಲ್ಲವೂ ಕುಸಿದಾಗ, ನನ್ನೊಳಗಿನ ನಾನು ಮೌನವಾಗಿದ್ದಾಗ, ಯಾರು ನಾನು ಎಂಬ ಪ್ರಶ್ನೆ ಉಳಿಗಿದ್ದಾಗ, ಯಾರು ನಾನು ಎಂಬ ಪ್ರಶ್ನೆ ಉಳಿದಿತ್ತು ದಹಿನಂದು. ಬದುಕೆ ನನ್ನ ಮುಂದೆ ನಿಂತು ನಗುತ್ತಿತ್ತು, ಆ ಕ್ಷಣದಲ್ಲಿ ನಾನು ತಿರುಗಿ ನೋಡಿದೆ. ಅಪ್ಪ ಅಮ್ಮನ ದಾರಿ ಹಿಡಿದು ನಡೆದೆ, ಅವರ ಪ್ರೀತಿಯಲ್ಲೇ ಬೆಳಕು ಹುಡುಕಿದೆ, ನನ್ನ ಬದುಕೆ ಮತ್ತೆ ಅರ್ಥವನ್ನು ನೀಡಿದೆ. ಅವರು ನಡೆದು ಬಂದ ಯಶಸ್ಸಿನ ಹಾದಿ, ನನ್ನೊಳಗೆ ಹುಟ್ಟಿಸಿದ ಹೊಸ ನಂಬಿಕೆಯ ಸಾದಿ. ಕನಿಷ್ಠ ಅವರ ಶಕ್ತಿಯ ಒಂದೇ ಭಾಗ, ನನ್ನ ಬದುಕೆ ಸಾಕು ಎಂಬುದೇ ಯೋಗ. ನೋವಿನ ದಿನಗಳು ನಿಧಾನವಾಗಿ ಕರಗಿದವು, ನನ್ನೊಳಗಿನ ಕತ್ತಲೆ ದೂರ ಸರಿದವು, ಅವರ ಮಾತುಗಳು ಬೆಳಕಾಗಿ ಬಂದವು, ನನ್ನ ಹೃದಯಕ್ಕೆ ಶಾಂತಿ ತಂದವು. ಇದ್ದುದೇ ಸಾಕು ಎಂಬ ನಿನ್ನ ಮಾತು ನನ್ನೊಳಗಿನ ಆಸೆಗೆ ನೀಡಿತು ಬದುಕಿನ ಕಾಳು. ಓಡಬೇಡ ಎಂದು ನೀ ಹೇಳಿದ ದಾರಿ, ಓಡಬೇಡ ಎಂದು ನೀ ಹೇಳಿದ ದಾರಿ, ಅದೇ ನನ್ನ ಬದುಕಿನ ನಿಜವಾದ ಚಾರಿ. ಮಣ್ಣು ಕೈಲಾಸವಾಗುವ ಪಾಠ ನೀ ಕಲಿಸಿದೆ, ಕೆಲಸವೇ ದೇವರಂತೆ ಬದುಕು ಎಂದಿದೆ. ನನ್ನ ಬಳಿ ಇರುವುದನ್ನು ಕಟ್ಟಿಕೊಂಡೆ, ಇಂದು ನಾನು ಅರಿತಿದ್ದೇನೆ ಸ್ಪಷ್ಟವಾಗಿ, ನನ್ನ ಬದುಕು ಬದಲಾಗಿದೆ ಸಂಪೂರ್ಣವಾಗಿ. ಅವರ ಪ್ರೀತಿಯೇ ನನ್ನ ನಿಜ ಭಕ್ತಿ. ಅಪ್ಪ ನೀ ಕೇವಲ ತಂದೆಯಲ್ಲ ಶಿವಪ್ಪ, ನನ್ನನ್ನು ಮರುಕಟ್ಟಿದ ಜೀವನದ ದೀಪಪ್ಪ. ನೀ ತೋರಿದಾರಿ ಬೆಳಕಾಗಿ ಉಳಿದಿದೆ, ನನ್ನ ಬದುಕು ಈಗ ಆಶೀರ್ವಾದವಾಗಿದೆ.